ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಜ್ಯೋತಿರಾಸ್ ಲೈಫ್ ಸ್ಟೈಲ್. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಹಾಗೆ ಸ್ನೇಹಿತರೆ, ಏನಪ್ಪ ಇವತ್ತು ಮೇಡಮು ಸಾರಿ ಎಲ್ಲ ಹಾಕ್ಕೊಂಡು ರೆಡಿ ಆಗಿದ್ದಾರೆ ಅನ್ಕೋತಿದ್ದೀರಾ? ಎಸ್, ಯಾಕಂದರೆ ಇವತ್ತು ನನಗೊಂದು ವಿಶೇಷವಾದ ದಿನ. ಏನಪ್ಪ ಅಂತಂದರೆ, ನಮ್ಮ ಹಳ್ಳಿಯಲ್ಲಿ ಇವತ್ತು ಹನುಮಂತ ದೇವರ ಓಕಳಿ ಜಾತ್ರೆ ಇದೆ. ಸೊ ಅದಕ್ಕೋಸ್ಕರ ನಾನು ಹಳ್ಳಿಗೆ ಹೋಗ್ತಾ ಇದ್ದೀನಿ. ಹೀಗಾಗಿ ಸಾರಿ, ಹೂ ಎಲ್ಲ, ದೇವಸ್ಥಾನ ಅಂದರೆ ನಮ್ಮ ಹೆಣ್ಮಕ್ಳಿಗೊಂದು ಸಂಭ್ರಮ ಅಲ್ವಾ. ಎಲ್ಲ ಟ್ರೆಡಿಷ್ನಲ್ ಲುಕ್ ಬಂದ್ಬಿಡುತ್ತೆ. ಸಾರಿ, ಗಾಜಿನ ಬಳೆ, ಹೂ, ಹೀಗೆ ಎಲ್ಲ. ಹಾಗೆ ಸ್ನೇಹಿತರೆ, ಬರ್ರಿ ನಮ್ಮ ಉತ್ತರ ಕರ್ನಾಟಕದ ಹಳ್ಳಿಗಳೊಳಗೆ ಆಚರಿಸುವಂತಹ ಸಾಂಪ್ರದಾಯಿಕವಾಗಿ ಏನೇನು ಹಬ್ಬಗಳಿದೆ ಅವೆಲ್ಲರೂ ನಿಮಗೆ ಸರಿನೂ ಕೂಡ ಒಂದು ಜಾತ್ರೆ ತೋರಿಸಿದ್ದೀನಿ ನಾನು. ಯಾರಾದರೂ ನೋಡಿಲ್ಲ ಅಂತಂದರೆ ಕೆಳಗಡೆ ಲಿಂಕ್ ಹಾಕ್ತೀನಿ, ಹೋಗಿ ನೋಡ್ಕೊಂಬರ್ರಿ. ಹಾಗೆ ಇದೊಂದು ಹಬ್ಬ, ಓಕಳಿ ಹಬ್ಬ. ಏನಪ್ಪ ಹೋಳಿ ಹಬ್ಬ ಮುಗಿದೋಗ್ಬಿಡ್ತು, ಬಣ್ಣಗಳ ಆಟದ್ದು ಅಂತ ಇದ್ದೀರಾ? ಎಸ್, ಹೋಳಿ ಹಬ್ಬ ಮುಗ್ದಿದೆ. ಬಟ್ ನಮ್ಮ ಹನುಮಂತ ದೇವರ ಜಾತ್ರೆ ಒಳಗಡೆ ಅದೊಂದು ವಿಶೇಷ. ದೇವರ ಗುಡಿ ಮುಂದೆ ಒಂದು ಕೊಂಡ ಮಾಡಿರ್ತಾರೆ, ನೀರಿನ ಕೊಂಡ ಅಂತ ಹೇಳ್ತೀವಿ ಅದಕ್ಕೆ. ಅಲ್ಲೆಲ್ಲ ನೀರು ತುಂಬಿ ಎಲ್ಲ ಬಣ್ಣನ ಒಬ್ರಿಗೊಬ್ಬರು ಎರಚ್ಕೊಂತ ಓಕಳಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಾರೆ ಇಲ್ಲಿ ನಮ್ಮ ಹಳ್ಳಿಗಳಲ್ಲಿ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬರ್ರಿ ಹೋಗೋಣಂತೆ. ಇನ್ನೆತ್ತರ ನಮ್ಮ ಹಳ್ಳಿಯನ್ನು ತೋರಿಸ್ಕೊತ ಹೋಗ್ತೀನಿ. ನನ್ನ ಜೊತೆ ಕೂಡ ಒಂದು ಪುಟ್ಟ ಜರ್ನಿ ಆಗುತ್ತೆ. ನಮ್ಮ ಉತ್ತರ ಕರ್ನಾಟಕದ ಸ್ಟೈಲು ಜಾತ್ರೆಗಳು ಹೆಂಗಿರ್ತಾವು ಎಲ್ಲರೂ ನೋಡ್ರಿ, ಎಂಜಾಯ್ ಮಾಡ್ರಿ. ಓಕೆ. ಹಾಗೆ ಸ್ನೇಹಿತರೆ, ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ರೆ, ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿಪ್ಪ. ಎಲ್ಲರಿಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಹೋಗೋಣ. ಹಾಗೆ ಸ್ನೇಹಿತರೆ, ಇವತ್ತೊಂದು ವಿಶೇಷ ಏನು ಹೇಳಬೇಕಂತಂದರೆ, ಹ್ಯಾಪಿ ಇಂಟರ್ನ್ಯಾಷನಲ್ ಯೋಗ ಡೇ ಹಾಗೆ ವರ್ಲ್ಡ್ ಮ್ಯೂಸಿಕ್ ಡೇ. ಸೊ ಇವೆರಡು ಒಟ್ಟಿಗೆ ಒಂದೇ ದಿನ ಬಂದಿರುವಂಥದ್ದು ಭಾಳ ವಿಶೇಷ ಅಂತ ಹೇಳ್ಬೋದ್ರಿ. ಹಾಗೆ ಒಂದು ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡಿದ್ರೆ, ಇನ್ನೊಂದು ಮ್ಯೂಸಿಕ್ಕು ನಮ್ಮ ಮನಸ್ಸಿನ ಆರೋಗ್ಯವನ್ನು ಕಾಪಾಡುತ್ತೆ. ಸೊ ಹೀಗಾಗಿ ನಮ್ಮ ಜೀವನದೊಳಗ್ರಿ ಎರಡು ಭಾಳ ಇಂಪಾರ್ಟೆಂಟ್ ಅದಾವ್ರಿ. ಸಂಗೀತ ಆಗ್ಬೋದು, ಯೋಗ ಆಗ್ಬೋದು, ಎರಡನ್ನೂ ನಮ್ಮ ಲೈಫ್ ಒಳಗೆ ಅಳವಡಿಸ್ಕೊತ ಹೋದ್ರೆ ರೀ ಸೊ ಹ್ಯಾಪಿಯಾಗಿ ಲೈಫನ್ನು ತೆಗಿಬೋದು, ಆರೋಗ್ಯವಾಗಿ ಇದ್ದಷ್ಟು ದಿನ. ಯಾಕಂದರೆ ಆರೋಗ್ಯನೇ ಭಾಗ್ಯ ಅಲ್ಲೇನ್ರಿ ಇವಾಗ. ಸೊ ನಾವು ದವಾಖಾನೆಗಳಿಗೆಲ್ಲ ರೊಕ್ಕ ಕಟ್ಟೋಕಿನ್ನ ಎಲ್ಲ ಹಾಸ್ಪಿಟ್ಲಿಗೆ ರೊಕ್ಕ ಬಡ್ಕೊಂಡು ಕೂಡೋದ್ರಾಗ ಅರ್ಥ ಇಲ್ಲ. ಹೀಗಾಗಿ ಮನೆ ಒಳಗಡೆ ನಮಗೇನು ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಆದಷ್ಟು ಒಂದು ಸಣ್ಣ ಪುಟ್ಟ ಬದಲಾವಣೆಗಳು ಮಾಡಿಕೊಂಡು ಒಂದು 10-15 ನಿಮಿಷ ಟೈಮ್ ತೆಗೆದಿಟ್ಟು ಭಾಳ ಮನಸ್ಸಿಗೆ ಬೇಜಾರಾದಾಗ, ನೋವಾದಾಗ, ಆಯಿತು ಖುಷಿಯಾದಾಗಲೂ ಕೂಡ ಒಳ್ಳೆ ಹಾಡುಗಳನ್ನು ಕೇಳ್ರಿ, ಸಂಗೀತವನ್ನು ಕೇಳ್ರಿ. ಸಂಗೀತ ಇಂಟ್ರೆಸ್ಟ್ ಇರೋರು, ಇಲ್ಲಪ್ಪ ಅಂದರೆ ಯಾವುದೇ ಮ್ಯೂಸಿಕ್ ಆದ್ರೂ ಕೇಳ್ರಿ. ಹಾಗೆ ಒಂದು 10-15 ನಿಮಿಷ ಅಥವಾ ಅರ್ಧ ಗಂಟೆ ಟೈಮ್ ತೆಗೆದು ಒಂದು ಯೋಗವನ್ನು ಅಭ್ಯಾಸ ಮಾಡ್ಕೊಳ್ರಿ. ಸೊ ಭಾಳ ಚಲೋ ಅನ್ನಿಸ್ತದೆ. ಲೈಫ್ ಒಳಗೆ ಭಾಳ ಬೇಜಾರಾದಾಗ್ರಿ, ಮನಸ್ಸಿಗೆ ಖುಷಿ ಆದಾಗಲೂ ಕೂಡ ಹೌದು, ಹಂಗೆ ಭಾಳ ಬೇಸರ ಆದಾಗ ಈ ಹಾಡುಗಳನ್ನು ಕೇಳ್ರಿ, ಸಂಗೀತ ಕೇಳ್ರಿ. ಅದು ಕೇಳೋದ್ರಿಂದ ನಮ್ಮ ಮನಸ್ಸು ಭಾಳ ಪ್ರಫುಲ್ಲ ಆಗ್ತದೆ ರೀ. ಭಾಳ ಮೈಂಡ್ ಫ್ರೆಶ್ ಆಗಿ ಒಂದು ಆ ಗುಂಗಿನಿಂದ ನಾವು ಹೊರಗೆ ಬರ್ಬೋದು ಅಂತ ಹೇಳ್ತೀನಿ. ಅದು ಖಂಡಿತವಾಗ್ಲೂ ನಂಗೆ ಭಾಳ ಯೂಸು. ಯಾಕಂದರೆ ನಾನು ಮೂಲತಃ ಹಾಡುಗಾರ್ತಿ, ಸಂಗೀತಗಾರ್ತಿ. ಸೊ ಅದ್ರ ಬಗ್ಗೆ ಅಂತೂ ನಮಗೆ ಭಾಳ ಹೆಮ್ಮೆ ಇದೆ, ತುಂಬ ಖುಷಿನೂ ಇದೆ. ಸೊ ಹೀಗಾಗಿ ನೀವು ಕೂಡ ಅಳವಡಿಸ್ಕೊಳ್ಳಿ. ಹಾಡು ಕಲ್ತಿರೋರೇ ಕೇಳಬೇಕು ಅಂತಿಲ್ಲ, ಸಂಗೀತಗಾರೇ ಕೇಳಬೇಕಂತಿಲ್ಲ. ಪ್ರತಿಯೊಬ್ಬರು ಲೈಫ್ ಒಳಗಡೆ ಒಂದು ಮೂಡ್ ಮೇಲೆ ಡಿಪೆಂಡೆಡ್. ಖುಷಿಯಾದಾಗ ಹ್ಯಾಪಿ ಮ್ಯೂಸಿಕ್ಕು ಎಲ್ಲರೂ ಕೇಳ್ತಾನೆ ಇರ್ತೀರ. ಇವತ್ತು ನನಗೆ ಕರೆಗೂ ಭಾಳ ಖುಷಿ ಆಗ್ಲಿಕ್ಕತ್ತದ್ರಿ. ಎದಕ್ಕಂತೀರಾ? ಯಾಕಂದರೆ ನೋಡ್ರಿ, ಇಷ್ಟು ದಿನ ಲಾಕ್ಡೌನ್ ಇತ್ತಲ್ವ, ಇವತ್ತು ಲಾಕ್ಡೌನ್ ಫ್ರೀ ಆಯಿತು. ಸೊ ಮನೆ ಒಳಗೆ ಇದ್ದು 4 ಗೋಡೆ ನೋಡಿ ಮನುಷ್ಯರನ್ನೇ ನೋಡ್ಲಾರ್ದಂಗೆ ಆಗಿಬಿಟ್ಟಿತ್ತೆ. ಸೊ ಇವತ್ತು ಹೊರಗೆ ಬರೋಣ, ಎಲ್ಲ ಭಾಳಷ್ಟು ಮಂದಿ ಎಲ್ಲರೂ ಓಡಾಡ್ತಾ ಇದ್ದಾರೆ, ಭಾಳ ಖುಷಿಲಿ ಅಡ್ಡಾಡ್ತಾ ಇದ್ದಾರೆ. ಸೊ ಹೀಗಾಗಿ ಹೊರಗಡೆ ಎಲ್ಲ ವಾತಾವರಣ ನೋಡಿ, ಜನಗಳನ್ನು ನೋಡಿ ನನ್ನ ಮನಸ್ಸಿಗೆ ನಿಜಕ್ಕೂ ಭಾಳ ಖುಷಿ ಅನ್ನಿಸ್ತು. ನಾನು ಹೊರಗಡೆ ಇವತ್ತು ಬಂದಲ್ಲ, ಸೊ ಅದಕ್ಕಾಗಿ ತುಂಬ ಖುಷಿ ಅನ್ನಿಸ್ತಾ ಇದೆ. ಬಹುಶಃ ಎಲ್ಲರಿಗೂ ಇದೇ ಭಾವನೆ ಅನ್ನಿಸ್ತಾ ಇದೆ ಇರಬೇಕಲ್ವ ಇವತ್ತು ಹೊರಗಡೆ ಬಂದಿರೋರಿಗೆ. ಸೊ ಹ್ಯಾಪಿ ಮೂಡ್ ಜೊತೆಗೆ ಇವತ್ತು ನಮ್ಮೂರಿನಲ್ಲಿ ಜಾತ್ರೆ ಇರೋದು. ಸೊ ಅಲ್ಲಿಗೆ ಹೋಗ್ತಾ ಇರೋದು ಕೂಡ ನಾನು ಇನ್ನೂ ಖುಷಿ ಭಾಳ ಕೊಟ್ಟದ್ರಿ.
ಬರ್ರಿ ನೋಡೋಣಂತ ನಮ್ಮೂರು ಜಾತ್ರೆ ಹೆಂಗಿರ್ತದೆ. ನಮ್ಮ ಪುಟ್ಟ ಹಳ್ಳಿ, ನಮ್ಮ ಉತ್ತರ ಕರ್ನಾಟಕದ ಹಳ್ಳಿಯ ಜಾತ್ರೆಗಳನ್ನು ನೋಡೋಣಂತ ಯಾವ ರೀತಿ ಮಾಡ್ತಾರೋ ಅಂತ ಹೇಳಿ. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ ನಿಂಹಾಗೆ ಕುಣಿವೆ ನಿನ್ನಂತೆ ನಲಿವೆ ನವಿಲೇ ನವಿಲೇ ಈ ನೆಲದ ನೆಲೆಯಲಿ ಮನಸ್ಸು ಕುಣಿಯಲಿ ನವಿಲೇ ನೀನೇನೆ ನಾನಾಗುವೆ ಗೆಲುವಾಗಿ ಒಲಿವೆ ನವಿಲೇ ನವಿಲೇ ತಂಗಾಳಿ ಬೇಸಿ ಬರದೆ ಸೌಗಂಧ ಸುಖವ ತರದೆ ಚಿಗುರೆಲೆಯು ಎಲ್ಲಿ ಮರವೇ ನಿನ ಗೆಳತಿ ನಾನು ಮುರಿವೆ ಮತ್ಯಾಕೆ ಮೌನ ಗೆಳೆಯೇ ಸಿಟ್ಯಾಕೆ ಎಂದು ತಿಳಿ ಮತ್ಯಾಕೆ ಮೌನ ಗೆಳೆಯೇ ಸಿಟ್ಯಾಕೆ ಎಂದು ತಿಳಿ ಹೇಳಿರೆ ನಿಮ್ಮನ್ನ ನಾ ಹ್ಯಾಂಗ ಮರೆಯಲಿ ತೊರೆಯಲಿ ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ ನಿನ್ಹಾಗೆ ಕುಣಿವೆ ನಿನ್ನಂತೆ ನಲಿವೆ ನವಿಲೇ ನವಿಲೇ ನವಿಲೇ. ಸ್ನೇಹಿತರೆ, ಇವಾಗ ಮನೆಗೆ ಬಂದ್ವಿ ಎಲ್ಲರೂ. ನೋಡ್ರಿ ನಮ್ಮ ಪುಟಾಣಿಗಳನ್ನು ಹಾಯ್ ಮಾಡ್ರು. ಹಾಯ್ ಅಂದ್ರೆ ಹಾಯ್. ಎಸ್ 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 ಇವಳು ನಮ್ಮ ಮಗಳು ಭಾಳ ನೀನು ಬರ ನಮ್ಮ ಮಗಳು ಭಾಳ ದಿನದ ಮೇಲೆ ಸಿಕ್ಕಿದ್ದಾಳೆ. ಅವಳು ಕೂಡ ಜಾತ್ರೆಗೆ ಬಂದಿದ್ದಾಳೆ. ಹಾಯ್ ಸುಬ್ಬು ಗೊತ್ತಿರ್ಬೋದಲ್ಲ, ಹಳೆಯ ವಿಡಿಯೋ ಒಂದು ಜಾತ್ರೆಗೆ ಬಂದಿದ್ವಿ. ಆ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು. ಇನ್ನು ನನ್ನ ಮೈಜನ್ ಮಗ ಸುಭಾಷ್ ಅಂತೇಳಿ ಇನ್ನೊಬ್ಬ ಇದ್ದಾನೆ, ಅವನೆಲ್ಲ ಆಟ ಆಡ್ಲಿಕ್ಕೆ ಹೋಗಿದ್ದಾನೆ. ಹಾಂ ಏ ಸುನಿಲ್ ನೀರಂತ್ರಿ ಬಾಕೆಟ್ ಮಾತಾಡ್ತಾನೆ ಅಂದರೆ ತಾ ಅಕ್ಷರ ಬರೋಂಗಿಲ್ಲ ಅವನಿಗೆ. ಕೊಕೋ ಕೋಲಾ ಅನ್ನಂದ್ರೆ ಏನಂತ ಟೋಟೋಟೋಲಾ ಕೊತ್ತಂಬರಿ ಎಲ್ಲ ಟೋಟಾಂಬ್ರಿ. ಸೊ ಅದು ಕ್ಯೂಟ್ ಅನಿಸುತ್ತೆ ಅವ್ನ ಬಾಯಲ್ಲಿ ಕೇಳೋಕ್ಕೆ. ಎಲ್ಲರಿಗೂ ಕೂಡ ಭಾಳ ಖುಷಿ ಅನಿಸುತ್ತೆ ಅವ್ನ ಮಾತುಗಳನ್ನು ಕೇಳೋಕ್ಕೆ ಬರ್ತಾರೆ ಇಲ್ಲಿ. ಭಾಳ ಖುಷಿಯಾಗಿ ಅವನು ಪ್ರತಿಯೊಂದೂ ಮೂಡೇ ಚೇಂಜ್ ಆಗಿಬಿಡುತ್ತೆ ನೋಡ್ರಿ ಇವ್ನ ಜೋಡಿ ಮಾತಾಡಿದ್ರೆ. ಅವನು ಉಚ್ಚಾರಣೆ ಆಗಿದೆಯಲ್ಲ, ಸೊ ಹೀಗಾಗಿ ಬನ್ನಿ ಮನೆಗೆ ಹೋಗೋಣ. ಈಗ ಹೊರಗಡೆ ಕಡ್ಸಾಲ ಇದು ಆರಾಮ್ ಎಲ್ಲರೂ ಕುತ್ಕೊಂಡು ಮಾತಾಡಲಿಕ್ಕೆ ಮಾಡಿರುವಂಥದ್ದು. ಹಳ್ಳಿಗಳಲ್ಲಿ ವಿಶೇಷವಾಗಿ ಕಾಣ್ಬೋದು ಎಲ್ಲರೂ ಚಂದ ಕುತ್ಕೊಂಡು ಮಾತುಕತೆ ಹಾಡ್ತಾ ಇರ್ತಾರೆ. ಸಂಜೆ ಗಂಟೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬರ್ತಾರೋ ಹೊಲಗಳಿಂದ. ಯಾಕೋ ಸುಮ್ಮನೆ ಕೊಡ್ಬೇಕಾ ಡಿಸ್ಟರ್ಬ್ ಮಾಡ್ತಾರೆ. ಹೊಲಗಳಿಂದ ಕೆಲಸಗಳೆಲ್ಲ ಮುಗಿಸ್ಕೊಂಡು ಬಂದು ಆರಾಮಾಗಿ ಇಲ್ಲಿ ರಾತ್ರಿ ಎಲ್ಲ ಮಲಗೋ ತನಕ ಕಷ್ಟ ಸುಖ ಸರಾಗ ಮಾತಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಪ್ರತಿಯೊಂದು ಮನೆಯೊಳಗೂ ಕೂಡ ಹೊರಗಡೆ ಪಡಸಾಲೆಗಳಿದ್ದೇ ಇರುತ್ತೆ ಪ್ರತಿಯೊಂದು ಮನೆಯಲ್ಲೂ. ಹಾಗೆ ದವಸ ಧಾನ್ಯಗಳನ್ನು ಇಟ್ಕೊಳ್ಳೋಕ್ಕೂ ಹೆಲ್ಪ್ ಆಗುತ್ತೆ. ಇಲ್ಲಿ ಮಳೆ ಬಂದಾಗ ಈ ರೀತಿ ಬಂದು ನೋಡುವ. ಚಾ ಆತಾ? ಹಾಂ ತೊಗೊಂಬವ.
ಹಾಂ ಹೌದು, ಪೈಲ ಅಲ್ಲೇ ಹೋಗಕ್ಕೆ ಬಂದೆ. ಸ್ನೇಹಿತರೆ ನೋಡ್ರಿ, ಭಾಳ ದಿನ ಆತಲ್ಲ ನಮ್ಮ ಅತ್ತೆಯವ್ರು ತೋರಿಸಿ ನಿಮಗೆ. ಸೊ ಹೀಗಾಗಿ ಬಂದಿದ್ದೀನಿ ನೋಡ್ರಿ. ಹೆಂಗದಾರ ನಮ್ಮ ಅತ್ತೆಯವ್ರು, ನಮ್ಮ ಹಳ್ಳಿ ಮನೆ, ನಮ್ಮ ಅತ್ತೆ. ಆರಾಮದಿರಿ? ನೀವೆಲ್ಲ ಆರಾಮದಿರಿ ಅನ್ವಾ? ಹಾಂ, ನಿಮ್ಮೆಲ್ಲರಿಗೂ ಕೇಳಲಿಕ್ಕತ್ತಾರು ಎಲ್ಲರೂ. ಆದರೆ ಇನ್ನಷ್ಟು ರೆಸಿಪಿಗಳು ಭಾಳ ಮಾಡಿಸೋದು ಅತ್ತಿ ಕಡೆಯಿಂದ. ನಮ್ಮ ಉತ್ತರ ಕರ್ನಾಟಕದ ಹಳ್ಳಿ ಸ್ಟೈಲ್ ರೆಸಿಪಿಗಳನ್ನು ಭಾಳ ಕೇಳಲಿಕ್ಕತ್ತೀರಿ. ಸೊ ಹೀಗಾಗಿ ಮಾಡಿಸ್ಕೊಡ್ತೀನಿ ರೀ. ಮುಂದೆ ಬರೋ ವಿಡಿಯೋಗಳಲ್ಲಿ ಅವ್ರು ಮಾಡಿ ನಿಮಗೆಲ್ಲ ರೆಸಿಪಿಗಳನ್ನು ತೋರಿಸ್ತಾರೋ. ಒಳ್ಳೇದ್ರಿ. ನೋಡ್ರಿ, ನಮ್ಮಿದ ಅಡುಗೆ ಮನೆ, ನಮ್ಮ ಹಳ್ಳಿ ಅಡುಗೆ ಮನೆ. ಅತ್ತಿ ಅಡುಗೆ ಮಾಡ್ಲಕತ್ತಾರು. ಏನವಾ ಇದು? ಬೇಳೆ ಪಲ್ಯ, ಬೇಳೆ ಒಣಗಿ ಮಾಡಕತ್ತಾಳ ನೋಡ್ರಿ. ನೋಡ್ರಿ ನಮ್ಮ ಹಳ್ಳಿ ಕಿಚನ್ ಹೆಂಗೈತೆ ಅಂತ ಹೇಳಿ. ಹಾಂ, ಈ ರೀತಿ ಒಲೆಗಳು ಮಾಡ್ಕೊಂಡಿರ್ತಾರೆ ಇಲ್ಲಿ ರೊಟ್ಟಿ ಚಪಾತಿ ಎಲ್ಲ ಅಡುಗೆ ಇಲ್ಲೇ ಆಗ್ತದ್ರಿ. ಅರ್ಜೆಂಟಿಗೆ ಏನಾರು ಬಂದರೆ ಈಗೆಲ್ಲ ಸಿಲಿಂಡರ್ಗಳು ಕೊಟ್ಟಿದ್ದಾರಲ್ಲ ಗೌರ್ಮೆಂಟು, ಹೀಗಾಗಿ ಅರ್ಜೆಂಟ್ಗೆ ಟೀ ಕಾಫಿ ಅರ್ಜೆಂಟ್ ಅಡುಗೆಗಳನ್ನು ಇದ್ರೊಳಗೆ ಮಾಡ್ಕೊತಾರೆ. ಹಾಗೆ ಸ್ನೇಹಿತರೆ, ಇವತ್ತೊಂದು ಹಬ್ಬಕ್ಕೆ ಸ್ಪೆಷಲ್ ಐಟಮ್ ಏನು ಮಾಡ್ತಾರೆ ಅಂದರೆ ಇಲ್ಲಿ ಉತ್ತರ ಕರ್ನಾಟಕದೊಳಗಡೆ ಕಟ್ಟಿನ ಸಾರು ಮಾಡ್ತಾರೆ. ಅಂದರೆ ಹೋಳಿಗೆ ಮಾಡಿ ಅದರ ಜೊತೆಗೆ ಇಲ್ಲಿ ಕಟ್ಟಿನ ಸಾರನ್ನು ಮಾಡ್ತಾರೆ. ಭಾಳ ರುಚಿ ಇರ್ತದೆ. ಇಲ್ಲಿ ಫೇಮಸ್ ಕೂಡ ನಮ್ಮ ಉತ್ತರ ಕರ್ನಾಟಕದೊಳಗೆ ಕಟ್ಟಿನ ಸಾಂಬಾರು ಅಂದ್ರೆ ಕಟ್ಟಿನ ಆಮ್ರ ಅಂತಾರೆ. ಸಾರು ಅನ್ನೋಕ್ಕಿಂತ ಆಮ್ರ ಅಂತ ಕರೀತಾರೆ. ಇದು ಒಂದು 3 ದಿನ ಇಟ್ಟು ಕೆಡಂಗಿಲ್ಲ ರೀ. ಇಟ್ಟಂಗೆ ಟೇಸ್ಟ್ ಭಾಳ ರುಚಿ ಆಗ್ತಿರ್ತೈತಿ. ಸೊ ಇದು ಇಲ್ಲಿ ಫೇಮಸ್. ಇವೆಲ್ಲ ದೇವಸ್ಥಾನದ ಡೊಳ್ಳುಗಳು ನೋಡ್ರಿ, ಹಬ್ಬಗಳಲ್ಲೆಲ್ಲ ಬಾರಿಸ್ತಿರ್ತಾರೆ. ಹಾಗೆ ಈ ಪಲ್ಲಕ್ಕಿಗಳಿದಾವು, ಇಲ್ಲಿ 3 ಪಲ್ಲಕ್ಕಿಗಳಿದಾವು. ಇನ್ನು ಈ ದೇವರು ಬಂದು ನಮ್ಮ ವರಸಿದ್ದಪ್ಪ ಮತ್ತು ಬಸರಪ್ಪ ಆ ದೇವರ ಪಲ್ಲಕ್ಕಿ ಇದು ನೋಡ್ಬೋದು. ಬೆಳ್ಳಿಯ ಮೂರ್ತಿಗಳಿದಾವು. ಹಾಗೆ ಮುಂದೆ ಬೆಳ್ಳಿಯ ಕುದುರೆ ಕೂಡ ಇದೆ. ಸೊ ಈ ರೀತಿ ಒಂದು ಅಲಂಕಾರ ಮಾಡಿ ಪಲ್ಲಕ್ಕಿ ಒಳಗೆ ಕೂರಿಸಿದ್ದಾರೆ. ಇನ್ನು ನೆಕ್ಸ್ಟು ಇದು ಬಂದು ನಮ್ಮ ಲಕ್ಕವ್ವ ದೇವರ ಪಲ್ಲಕ್ಕಿ. ಇದು ನಮ್ಮ ಲಕ್ಕವ್ವ ಅಂದರೆ ನಮ್ಮ ಊರಕ್ಕೆ ಗ್ರಾಮ ದೇವತೆ, ಲಕ್ಷ್ಮೀ ದೇವಿ ಅಂತ ಕರಿತೀರಲ್ಲ, ಅದು ಇಲ್ಲಿ ಲಕ್ಕವ್ವ ಅಂತ ಹೇಳಿ ಕರೀತಾರೆ. ಇದನ್ನು ಕೂಡ ಬೆಳ್ಳಿ ಮೂರ್ತಿಗಳಿದಾವೆ. ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ ನೋಡ್ಬೋದು. ಅಷ್ಟು ಕಳೆ ಇದಾವೆ ಮೂರ್ತಿಗಳೆಲ್ಲ. ಹಂಗ ಸ್ನೇಹಿತರೆ, ಇನ್ನು ಬರ್ರಿ ನಮ್ಮ ಹನುಮಂತ ದೇವರ ಪಲ್ಲಕ್ಕಿಯನ್ನು ನೋಡೋಣ ಅಂತ. ಇದೆ ನೋಡ್ರಿ, ಒಳಗಡೆ ಪುಟ್ಟ ವಿಗ್ರಹ ಇದೆ ಹನುಮಂತ ದೇವರದು. ಈ ದೇವ್ರದೇ ಈ ಸರಿ ನಡೀತಾ ಇರೋ ಹಬ್ಬ. ಇದು ನೋಡ್ರಿ ಹನುಮಂತ ದೇವರ ಗುಡಿ. ಇನ್ನು ಕಟ್ಟಡ ನಡೀತಾ ಇದೆ, ಇದು ಪೂರ್ಣಗೊಂಡಿಲ್ಲ. ಸೊ ಅದಕ್ಕೋಸ್ಕರ ಹೀಗೆ ಕಾಣ್ತಾ ಇದೆ. ತುಂಬ ದೊಡ್ಡದಾಗಿ ಸುತ್ತ ಎಲ್ಲ ಕಟ್ತಾ ಇದ್ದಾರೆ. ಈಗ ನೋಡಿರಿ ರಶ್ ಶುರುವಾಯಿತು. ನಾನು ಸ್ವಲ್ಪ ಬೇಗ ಹೋಗಿ ಬಂದ್ಬಿಟ್ಟೆ, ಖಾಲಿ ಇದ್ದಾಗ ಎಲ್ಲ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು. ಹಂಗ್ರಿ ಈಗೆಲ್ಲ ಭಾಳ ಮಂದಿ ಎಲ್ಲ ಕೂಡಿ ಎಲ್ಲ ಹೆಣ್ಮಕ್ಳೆಲ್ಲ ಬಂದಿದ್ದಾರೆ. ಎಲ್ಲರೂ ಅಡುಗೆಗಳನ್ನು ಮಾಡಿಕೊಂಡು ದೇವರುಗಳಿಗೆ, ಎಲ್ಲ ದೇವರಿಗೆ ಇಲ್ಲಿರುವಂಥ ಇಲ್ಲಿ 3 ದೇವರದಾವಲ್ರಿ, ಎಲ್ಲ ದೇವರುಗಳಿಗೂ ನಿವಾದಿಯನ್ನು ಕೊಡ್ತಾರೆ ರೀ. ಮನೆ ಒಳಗೆ ಅಡುಗೆ ಮಾಡ್ಕೊಂಬಂದು ನೋಡ್ರಿ ಎಷ್ಟು ಚಂದ ಸೆಲೆಬ್ರೇಷನ್ ಇರುತ್ತೆ. ಎಲ್ಲ ಗುಂಪು ಗುಂಪಾಗಿ ಬಂದು ತಲೆ ಮೇಲೆ ಸರ್ಗ್ ಹೊತ್ಕೊಂಡು
ಆ ಹೆಣ್ಮಕ್ಳು ಓಡಾಡೋದೇ ಒಂದು ಚಂದ ಅನಿಸ್ತೈತೆ ನೋಡ್ಲಿಕ್ಕೆ. ಇಲ್ಲಿ ನೋಡ್ರಿ, ಇಲ್ಲಿ ತಟ್ಟೆಲೆಲ್ಲ ನಿವಾದಿಗಳು ತೊಗೊಂಡು ಹೋಗ್ತಾರೆ ನೋಡ್ರಿ. ಒಳಗಡೆ ಹನುಮಂತ ದೇವರಿಗೆ ಅಲ್ಲಿ ಒಳಗಡೆ ಕೂತೆಲ್ಲ ಅಲ್ಲಿ ನಿವಾದಿ ಕೊಡ್ತಾರೆ. ನಿವಾದಿ ಹಿಡಿಯೋದಂದ್ರೆ ನಿಮಗೆ ಏನಪ್ಪ ಅಂತಿರ್ಬೋದಲ್ಲ, ನಮ್ಮಲ್ಲೆಲ್ಲ ಎಡೆ ಹಾಕ್ತೀವಲ್ಲ ನಾವು, ಪ್ರಸಾದವನ್ನು ಮಾಡಿ ದೇವರಿಗೆ ಹಿಡಿಯೋದನ್ನು ಎಡೆ ಅಂತ ಹೇಳ್ತೀವಿ. ಸೊ ಅದೇ ಥರ ಈ ಕಡೆ ಎಲ್ಲ ನಿವಾದಿ ಕೊಡೋದು ಅಂತ ಹೇಳ್ತಾರೆ. ಇಲ್ಲೇನಪ್ಪ ಈ ಹಬ್ಬಕ್ಕೆ ವಿಶೇಷವಾಗಿ ಏನು ಮಾಡ್ತಾರಪ್ಪ ಅಂತಂದ್ರೆ ಹೋಳಿಗೆಗಳು ಮಾಡಿರ್ತಾರೆ. ಭಾಳ ದೊಡ್ಡ ದೊಡ್ಡ ಹೋಳಿಗೆ ಇರ್ತಾವ್ರಿ ಈ ಕಡೆ ಎಲ್ಲ, ಭಾಳ ಚಂದ ಅನ್ನಿಸ್ತಾವೆ. ಎಷ್ಟು ರುಚಿಯಾಗಿರ್ತೈತಿ. ಮಸ್ತ್ ಹೋಳಿಗೆ ಮಾಡ್ತಾರು. ಅದ್ರ ಜೊತೆ ಬದ್ನಿಕಾಯಿ ಪಲ್ಯ, ಚಪಾತಿ, ಕಟ್ಟಿನ ಆಮ್ರ, ಇದು ಈ ಹಬ್ಬದ ಸ್ಪೆಷಲ್ಲು. ಸೊ ಅವೆಲ್ಲ ಅಡುಗೆಗಳು ಮಾಡ್ಕೊಬಂದು ಫಸ್ಟು ದೇವರಿಗೆ ನಿವಾದಿ ಕೊಟ್ಟನೇ ನೆಕ್ಸ್ಟು ಮನೆಗೆ ಹೋಗಿ ಎಲ್ಲರೂ ಊಟ ಮಾಡುವಂಥ ಪದ್ಧತಿ ಇಲ್ಲಿ ನೋಡ್ತಾ ಇರ್ಬೋದು. ಇವರು ಬಸರಪ್ಪ ದೇವರ ಗುಡ್ಡಪ್ಪ ಅವರು ಅಲ್ಲಿ ಕೂತಿರೋದು. ಇನ್ನು ನೆಕ್ಸ್ಟು ಇದು ಹೊರಗಡೆ ನೋಡ್ರಿ, ಇದು ಹೊಂಡ. ನಿಮ್ಗೆ ಹೇಳಿದ್ನಲ್ಲ ಹುಕ್ಕುಳಿ ಆಟ ಆಡೋದು ಇಲ್ಲೇ. ಅದ್ರ ತುಂಬ ನೀರು ಅಂದ್ರೆ ಒಂದು ಹೊಂಡ ರೆಡಿನ ಮಾಡಿ ಇಟ್ಬಿಟ್ಟಿರ್ತಾರೆ ಇಲ್ಲಿ. ಸೊ ಮಣ್ಣು ಮುಚ್ಚಿಬಿಡ್ತಾರೆ. ಇದು ಆದಮೇಲೆ ನೆಕ್ಸ್ಟ್ ಮತ್ತೆ ಮುಂದಿನ ಹಬ್ಬಕ್ಕೆ ಅದನ್ನು ಮತ್ತೆ ಓಪನ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಅದ್ರ ತುಂಬ ನೀರನ್ನು ತುಂಬಿ ಹೋಕ್ಳಿ ಆಡುವಂಥದ್ದು. ಇಲ್ಲಿ ಗಂಡು ಮಕ್ಕಳೆಲ್ಲ ಭಾಳ ಅದ್ದೂರಿಯಾಗಿ ಹೋಕ್ಳಿನ ಮಾಡ್ತಾರೆ. ಒಬ್ರಿಗೊಬ್ರು ನೀರು ಎರಚ್ಕೊಂಡು ಹಂಗೆ ಹೊರಗಡೆಯಿಂದ ಹೆಣ್ಮಕ್ಳುಗಳನ್ನು ಕೂಡ ಕರಿತಿದ್ರಂತೆ ಇದು ಹೋಕ್ಳಿ ಹಬ್ಬಕ್ಕೆ. ಅವರು ಕೂಡ ಇವ್ರ ಜೊತೆ ಜಾಯ್ನ್ ಆಗಿ ಆಟ ಆಡುವಂಥ ಪದ್ಧತಿ ಇತ್ತು. ಸೊ ಈ ಸಾರಿ ಕೊರೋನಾಕ್ಕೋಸ್ಕರ ಯಾರೂ ಹೊರಗಡೆಯಿಂದ ಬರ್ತಾ ಇಲ್ಲ. ಇಲ್ಲಿ ನೋಡ್ರಿ, ಎಲ್ಲ ಹೆಣ್ಮಕ್ಳು ನಿವಾದಿ ಯಾವ ಥರ ಕೊಡ್ತಾ ಇದ್ದಾರೆ ತಲೆ ಮೇಲೆ ಸರ್ಗ ಹಾಕ್ಕೊಂಡು. ಹಾಗೇ ಈ ವರ್ಷ ಏನ್ರಿ ಇನ್ನೂ ದೊಡ್ಡ ಜಾತ್ರೆ ನಡೀತಿತ್ತು ಇಲ್ಲಿ ಪ್ರತಿ ವರ್ಷ. ಬಟ್ ಕರೋನಾ ಸಂಬಂಧ ಈ ಸಾರಿ ಜಾತ್ರೆ ಏನೂ ಮಾಡ್ತಾ ಇಲ್ಲ ಅವರು. ಯಾಕಂದರೆ ಇವತ್ತೇ ಲಾಕ್ಡೌನ್ ಫ್ರೀ ಆಗಿರೋದ್ರಿಂದ ಜಾತ್ರೆ ಅಂತೂ ಇಲ್ಲ. ಸೊ ಹಬ್ಬ ಅಷ್ಟೇ ಮಾಡ್ತಾ ಇದ್ದಾರೆ.
ಅಲ್ಲೇ ಮೊದಲು ಚಲೋ ಆಕತಿ ಈಗ ಬಂದ್ ಮಾಡ್ತಾರ ಎಲ್ಲ ತೋರ್ಸೇ ಬಿಟ್ರು ನೋಡುವ दूर नहीं की
ಅಲಂಕಾರ ಮಾಡ್ಕೊಂಡು ಬಂದವ್ರಿ. ಇನ್ನು ಮನೆಗೆ ಹೋಗಿ ಆರಾಮ್ ಊಟ ಮಾಡಿ ನೆಕ್ಸ್ಟ್ ಊರಿಗೆ ಹೊರಡೋದಾರೆ. ಬರ್ರಿ ಓಕೆ ಸ್ನೇಹಿತರೆ, ಊಟ ಮಾಡೋಣ ಬರ್ರಿ. ಏನೇನು ಮಾಡಿದ್ದೀರ ಅಂತೀರ ಹಬ್ಬಕ್ಕೆ? ಬರ್ರಿ ನೋಡ್ರಿ, ಹೋಳಿಗೆ ಐತಿ. ಎಷ್ಟು ದೊಡ್ಡ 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 ಹೋಳಿಗೆ ಮಾಡಿದ್ದಾರೆ ನೋಡ್ರಿ. ಹೋಳಿಗೆ ಜೊತೆ ಹಾಲು ಕಾಂಬಿನೇಷನ್ ಈ ಕಡೆ. ನೆಕ್ಸ್ಟು ಹಪ್ಪಳ ಸಂಡಿಗೆ ಎಣ್ಣೆಲಿ ಕರೆದಿದ್ದಾರೆ. ಇದ್ರ ಜೊತೆ ಇನ್ನು ಬರುತ್ತೆ ಇನ್ನು ಬದನೆಕಾಯಿ ಪಲ್ಯ, ಚಪಾತಿ. ಸೊ ಹೀಗೆ ಮತ್ತೊಂದು, ಮತ್ತು ಇಲ್ಲಿ ಬಟಾಟೆ ಚಿಪ್ಸ್ ಅಂದರೆ ಆಲೂಗೆಡ್ಡೆ ಚಿಪ್ಸ್ ಎಲ್ಲ ಮಾಡಿದ್ದಾರೆ. ಇದನ್ನು ಎಣ್ಣೆಲಿ ಕರೆದಿರುವಂಥದ್ದು. ನೆಕ್ಸ್ಟ್ ಇನ್ನು ಚಪಾತಿ, ಬದನೆಕಾಯಿ ಪಲ್ಯ, ಅನ್ನ, ಆಗಲೇ ತೋರಿಸಿದ್ನಲ್ಲ ಕಟ್ಟಿನ ಸಾಂಬಾರು. ಅದ್ರ ಜೊತೆ ಕಟ್ಟಿನ ಸಾಂಬಾರು ಭಾಳ ಫೇಮಸ್ ಈ ಕಡೆ, ಕಟ್ಟಿನ ಆಮ್ರ ಅಂತ ಹೇಳ್ತಾರೆ. ಸೊ ಇವೆಲ್ಲ ಕೂಡ ಇಲ್ಲಿಯ ಹಬ್ಬದ ವಿಶೇಷ ಅಡುಗೆಗಳು. ಇಲ್ಲಿ ನೋಡ್ರಿ ಚಪಾತಿ ಇದಾವೆ, ಚಲೋ ಐತೆ. ಇಲ್ಲಿ ನೋಡ್ರಿ ಚಪಾತಿ ಇದಾವೆ. ಇಲ್ಲಿ ಚಪಾತಿ ಎಷ್ಟು ಮೆತ್ತಗ, ಇದಕ್ಕೆ ಪದರಿನ ಚಪಾತಿ ಅಂತ ಹೇಳ್ತಾರೆ. ಭಾಳ ತೆಳ್ಳಗೆ ಇರ್ತಾವೆ. ಅದು ಈಗ ಭಾಳ ಇಷ್ಟ ಆಗ್ತದೆ ನನಗೆ ಚಪಾತಿ. ನೆಕ್ಸ್ಟ್ ಚಪಾತಿ, ಬೇಳೆ ಪಲ್ಯ, ಬೇಳೆ ಪಲ್ಯ ಮತ್ತು ಬದನೆಕಾಯಿ ಪಲ್ಯ. ಸ್ನೇಹಿತರೆ, ಎಲ್ಲ ಹಬ್ಬ ಮುಗಿಸಿ, ಜಾತ್ರೆ ಮುಗಿಸಿ, ಊಟ ಮಾಡಿ ಈಗ ಮತ್ತೆ ಗೋಕಾಕ್ ಬಂದ್ವಿ.